ಗೈಸ್, ಇನ್ನೂ ಒಂದು ಕ್ವಶನ್ ಇದೆ. ಇದು ಮರ್ಜರ್ಸ್ ಅಂಡ್ ಅಕ್ವಿಸಿಷನ್ ಅಲ್ಲಿ ಒಂದು ಪ್ರಾಬ್ಲಮ್ ಇದೆ. ಇದು ಕೂಡ 15 ಮಾರ್ಕ್ಸ್ ಗೆ 2023 ಬಿಕಾಂ ಎಎಫ್ಎಂ ಗೆ ಕೇಳಿರ್ತಕ್ಕಂಥ ಕ್ವಶನ್. ಕ್ವಶನ್ ಓದ್ಬಿಡ್ತೀನಿ ನೋಡ್ಬಿಡಿ. ಕಂಪನಿ ಎ ಪ್ಲಾನ್ಸ್ ಟು ಅಕ್ವೈರ್ ಕಂಪನಿ ಬಿ. ಫಾಲೋಯಿಂಗ್ ಆರ್ ದಿ ಸ್ಟಾಟಿಸ್ಟಿಕ್ಸ್ ಆಫ್ ದ ಕಂಪನಿ ಬಿಫೋರ್ ದ ಮರ್ಜರ್. ಎ ಬಿ ಮರ್ಜ್ ಆಗೋದಕ್ಕೆ ಮುಂಚೆ ನಮಗೆ ಒಂದಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಏನೇನಂತ ಹೇಳಿದ್ದಾರೆ? ಮಾರ್ಕೆಟ್ ವ್ಯಾಲ್ಯೂ ಪರ್ ಶೇರ್ ಎ ಕಂಪನಿದು 50 ರೂಪಾಯಿ, ಬಿ ಕಂಪನಿದು 20 ರೂಪಾಯಿ. ನಂಬರ್ ಆಫ್ ಶೇರ್ಸ್, ಎ ಕಂಪನಿದು 2,50,000 ಶೇರ್ಸ್ ಇದೆ, ಬಿ ಕಂಪನಿದು 1,25,000 ಶೇರ್ಸ್ ಇದೆ. ಮಾರ್ಕೆಟ್ ವ್ಯಾಲ್ಯೂ ಆಫ್ ದ ಫರ್ಮ್ 1,25,00,000 ಎದಿದೆ, ಬಿ ದು 25 ಲ್ಯಾಕ್ಸ್ ಇದೆ. ಇದು ಬಿಫೋರ್ ಮರ್ಜರ್ ಇನ್ಫಾರ್ಮೇಶನ್ ಇರೋದು. ದಿ ಮರ್ಜರ್ ಈಸ್ ಎಕ್ಸ್ಪೆಕ್ಟೆಡ್ ಟು ಬ್ರಿಂಗ್ ಎ ಗೇನ್ ವಿಚ್ ಹ್ಯಾವ್ ಎ ಪ್ರೆಸೆಂಟ್ ವ್ಯಾಲ್ಯೂ ಆಫ್ 25 ಲ್ಯಾಕ್ ರುಪೀಸ್. ನೋಡಿ, ಎ ಮತ್ತೆ ಬಿ ಕಂಪನಿ ಮರ್ಜ್ ಆದ್ರೆ ಒಟ್ಟು 25 ಲಕ್ಷ ರೂಪಾಯಿ ಅಷ್ಟು ಲಾಭ ಬರ್ತಾ ಇದೆಯಂತೆ. ಯಾರಿಗೆ ಬರ್ತಾ ಇದೆಯಂತೆ? ಎಗೆ ಬಿಗೆ ಇಬ್ಬರಿಗೂ ಬರ್ತಾ ಇದೆಯಂತೆ. ಹಾಗೆ ಕಂಪನಿ ಎ ಆಫರ್ 62,500 ಶೇರ್ಸ್ ಇನ್ ಎಕ್ಸ್ಚೇಂಜ್ ಫಾರ್ 1,25,000 ಶೇರ್ಸ್ ಟು ದ ಶೇರ್ ಹೋಲ್ಡರ್ ಆಫ್ ಕಂಪನಿ ಬಿ. ಅಂದ್ರೆ ಕಂಪನಿ ಬಿ ಹತ್ರ ಒಟ್ಟು 1,25,000 ಶೇರ್ಸ್ ಇದೆ. ಕಂಪನಿ ಎ ಆ ಬಿ ಕಂಪನಿ 1,25,000 ಶೇರ್ಸ್ಗೆ 62,500 ಶೇರ್ಸ್ ಮಾತ್ರ ಕೊಡ್ತಾ ಇದ್ದಾರೆ. 62,500 ಶೇರ್ಸ್ ಮಾತ್ರ ಕೊಡ್ತಾ ಇದ್ದಾರೆ. ನಮಗೇನ್ ಕೇಳಿದಾನೆ ಅಂದ್ರೆ, ಕ್ಯಾಲ್ಕುಲೇಟ್ ದ ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಆಫ್ ದ ಮರ್ಜರ್ ಆಫ್ ದ ಟೂ ಕಂಪನೀಸ್ ಅಂತ ಹೇಳ್ತಾ ಇದ್ದಾರೆ. ಸೊ ಎರಡೂ ಕಂಪನಿಗಳಿಗೂ ಎಷ್ಟೆಷ್ಟು ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಬಂದಿದೆ ಅಂತ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಈಗ ಈ ಪ್ರಾಬ್ಲಮ್ ನ ಮಾಡಬೇಕಾದ್ರೆ ಫಸ್ಟ್ ನಾವು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂದ್ರೆ, ಕ್ಯಾಲ್ಕುಲೇಷನ್ ಆಫ್ ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಆಫ್ ಎ ಅಂಡ್ ಬಿ ಆಫ್ಟರ್ ಮರ್ಜರ್. ಮರ್ಜರ್ ಆದ್ಮೇಲಿಂದ ಎಷ್ಟು ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಬಂದಿದೆ? ಸಿ, ಎನ್ ಪಿ ವಿ ಇಸ್ ಈಕ್ವಲ್ಸ್ ಟು ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಆಫ್ ಎ ಕಂಪನಿ, ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಆಫ್ ಬಿ ಕಂಪನಿ ಪ್ಲಸ್ ಗೇನ್ ಫ್ರಮ್ ದ ಮರ್ಜರ್. ನೋಡಿ, ಒಟ್ಟು 1,25,00,000 ರುಪೀಸ್ ಮಾರ್ಕೆಟ್ ವ್ಯಾಲ್ಯೂ ಅಂದ್ರೂ ಒಂದೇ, ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಅಂದ್ರೂ ಒಂದೇ. ಸೊ ನೆಟ್ ಪ್ರೆಸೆಂಟ್ ವ್ಯಾಲ್ಯೂ 1,25,000 ಏದಿದೆ, 1 ಕ್ರೋರ್, ಬಿ ದು 25 ಲ್ಯಾಕ್ಸ್ ಇದೆ. ಎ ಬಿ ಎರಡು ಮರ್ಜ್ ಆಗೋದ್ರಿಂದ ಒಟ್ಟು 25 ಲಕ್ಷ ಗೇನ್ ಆಗ್ತಾ ಇದೆಯಂತೆ, ಪ್ರಾಫಿಟ್ ಬರ್ತಾ ಇದೆಯಂತೆ. ಅಲ್ಲಿಗೆ ಒಟ್ಟು 1,75,00,000 ರೂಪಾಯಿ ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಆಯಿತು. ಈ ನೆಟ್ ಪ್ರೆಸೆಂಟ್ ವ್ಯಾಲ್ಯೂನಲ್ಲಿ ಕಂಪನಿ ಎದೆಷ್ಟು, ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಆಫ್ ಎ ಕಂಪನಿ ಇದೆಷ್ಟು, ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಆಫ್ ಬಿ ಕಂಪನಿ ಇದೆಷ್ಟು ಅನ್ನೋದು ಬೇಕು. ಇದು ಬೇಕು ಅಂತ ಹೇಳಿದಾಗ ನಮಗೆ ರೇಷಿಯೋ ಬೇಕು. ಏನ್ ರೇಷಿಯೋ ಬೇಕು ಅಂತ ಹೇಳಿದ್ರೆ, ಇದನ್ನ ಎಕ್ಸ್ಚೇಂಜ್ ರೇಷಿಯೋ ಅಂತ ಹೇಳ್ತೀವಿ. ಅಂದ್ರೆ ಶೇರ್ ಎಕ್ಸ್ಚೇಂಜ್ ರೇಷಿಯೋ. ಅಂದ್ರೆ ಕಂಪನಿ ಎ ಹತ್ರ ಒಟ್ಟು 2,50,000 ಶೇರ್ಸ್ ಇತ್ತು, ಬಿ ಹತ್ರ 1,25,000 ಶೇರ್ಸ್ ಇತ್ತು, ಆದ್ರೆ ಅವ್ರು ಕೊಡ್ತಾ ಇರೋದು 62,500 ಶೇರ್ಸ್ ಮಾತ್ರ. ಹಾಗಾದ್ರೆ ಈ ರೇಷಿಯೋ ಪ್ರಕಾರ ಆದ್ರೆ 625 1s 625 4s 4:1 ರೇಷಿಯೋ ಆಗುತ್ತೆ. ಅಂದ್ರೆ 4+1 5 4/5 ಎಗೆ, 1/5 ಬಿಗೆ. ಹಾಗಾದ್ರೆ ಈ 1,75,00,000 ಅಲ್ಲಿ 4/5 ಎಗೆ, 1/5 ಬಿಗೆ ಬರುತ್ತೆ. 1,75,00,000 ಅಲ್ಲಿ 4/5 ಅಂತ ಹೇಳಿದ್ರೆ 1,40,00,000 ರುಪೀಸ್ ಎಗ್ ಬರುತ್ತೆ. ಇನ್ನ ಉಳಿದಿರೋದು 35 ಲ್ಯಾಕ್ ರುಪೀಸ್ ಬಿಗೆ ಬರುತ್ತೆ. ಇದು ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಆಫ್ ಕಂಪನಿ ಎ, ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಆಫ್ ಕಂಪನಿ ಬಿ. ಈಗ ನೆಟ್ ಗೇನ್ ಫಾರ್
ಕಂಪನಿ ಎ, ಕಂಪನಿ ಎಗೆ ಗೇನ್ ಎಷ್ಟಾಗಿದೆ ಅಥವಾ ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಆಫ್ ಆಫ್ ಗೇನ್ ಫಾರ್ ಕಂಪನಿ ಎಗೆ ಎಷ್ಟು ಬಂದಿದೆ ಅಂದ್ರೆ ನೋಡಿ, ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಆಫ್ಟರ್ ಮರ್ಜರ್ 1,40,00,000 ರೂಪೀಸ್ ಹೇಗೆ ಬರ್ತಾ ಇದೆ, 1,40,00,000 ಹೇಗೆ. ಆದ್ರೆ ಅವ್ರದ್ದು ಮಾರ್ಕೆಟ್ ವ್ಯಾಲ್ಯೂ ಎಷ್ಟಿತ್ತಪ್ಪ ಬಿಫೋರ್ ಮರ್ಜರ್ ಅಂದ್ರೆ 1,25,00,000 ಇತ್ತು. ಅಲ್ಲಿಗೆ ಇವ್ರಿಗೆ ಒಟ್ಟು 15,00,000 ರೂಪಾಯಿ ಅಷ್ಟು ಗೇನ್ ಆಗಿದೆ. ಹಾಗೆ ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಆಫ್ ಗೇನ್ ಆಫ್ ಫಾರ್ ಕಂಪನಿ ಬಿಗೆ ನೋಡಿ, ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಆಫ್ಟರ್ ಮರ್ಜರ್ 35,00,000 ರೂಪೀಸ್ ಬಿಗೆ ಬಂದಿದೆ. ಇದರಲ್ಲಿ ಮಾರ್ಕೆಟ್ ವ್ಯಾಲ್ಯೂ ಆಫ್ ಕಂಪನಿ ಬಿ ಬಿಫೋರ್ ಮರ್ಜರ್ 25,00,000 ಇದೆ. ಅಲ್ಲಿಗೆ ಒಟ್ಟು 10,00,000 ರೂಪೀಸ್ ಅಷ್ಟು ಗೇನ್ ಆಗಿದೆ. ಸೊ ಟೋಟಲ್ 10,00,000 ಪ್ಲಸ್ 15,00,000 25,00,000 ರೂಪೀಸ್ ಗೇನ್ ಆಯಿತು. ಇಷ್ಟು ಮಾಡಿದ್ರೆ ನಿಮಗೆ 15 ಮಾರ್ಕ್ಸ್ ಬರುತ್ತೆ. ಥ್ಯಾಂಕ್ ಯು.